ನಮಸ್ಕಾರ ವೀಕ್ಷಕರೇ, ನಾವು ಈ ದಿನ ಹೇಳಲು ಹೊರಟಿರುವ ಈ ಪುಣ್ಯ ನದಿಯನ್ನು ದಕ್ಷಿಣ ಭಾರತದ ಗಂಗೆ ಎಂದು ಕರೆಯಲಾಗುತ್ತದೆ. ಪೌರಾಣಿಕವಾಗಿ ಮಹಿಷಮಂಡಲ ಸಾಮ್ರಾಜ್ಯ ಇಲ್ಲಿಯೇ ಇತ್ತು ಎನ್ನುತ್ತದೆ ಇತಿಹಾಸ. ಹಾಗೆಯೇ ಚೋಳ ಸಾಮ್ರಾಜ್ಯ ಈ ನದಿಯ ತಟದ ಮೇಲೆಯೇ ಬೃಹತ್ ಸಾಮ್ರಾಜ್ಯವನ್ನು ನಿರ್ಮಿಸಿ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಪ್ರಭಾವಶಾಲಿಯಾಗಿ ಬೆಳೆದದ್ದು ಕೂಡ ಇತಿಹಾಸ. ಅದರಂತೆ ಗಂಗರಸರು ಹಾಲೇರಿ ವಂಶಸ್ಥರಿಂದ ಹಿಡಿದು ಹೊಯ್ಸಳ ಸಾಮ್ರಾಜ್ಯ ಸೇರಿದಂತೆ ಮೈಸೂರು ಸಂಸ್ಥಾನದವರೆಗೂ ತನ್ನ ಕಾಲಗರ್ಭದ ಅಸ್ಮಿತೆಯನ್ನು ಕಾಪಾಡುತ್ತಾ ತನ್ನ ಅಸ್ತಿತ್ವಕ್ಕೆ ಹೆಗ್ಗುರುತಿನ ಇತಿಹಾಸವನ್ನು ಹೇಳುತ್ತಲೇ ಬರುತ್ತಿದೆ ಈ ನಮ್ಮ ಕರ್ನಾಟಕದ ಹೆಮ್ಮೆಯ ಕಾವೇರಿ ನದಿ. ಈ ಕಾವೇರಿ ನದಿಯು ಕರ್ನಾಟಕಕ್ಕೆ ಜೀವ ನದಿಯಾಗಿ, ತಮಿಳುನಾಡಿಗೆ ಆರಾಧ್ಯ ದೈವ ಎನ್ನಿಸಿ, ಕೇರಳ ರಾಜ್ಯದಲ್ಲೂ ತನ್ನ ಪಾಲು ಹಂಚಿಕೊಂಡು ಒಟ್ಟು ಮೂರು ರಾಜ್ಯಗಳು ಸೇರಿದಂತೆ ಕೇಂದ್ರಾಡಳಿತ ಪ್ರದೇಶವಾದ ಪಾಂಡಿಚೇರಿಯ ಕೆಲವು ಪ್ರದೇಶಗಳಿಗೂ ಜೀವನಾಮೃತವನ್ನು ನೀಡುತ್ತಿದೆ. ತಮಗೆಲ್ಲ ತಿಳಿದಿರುವಂತೆ ಈ ಕಾವೇರಿ ನದಿ ನಮ್ಮ ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿನ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಈ ತಲಕಾವೇರಿ ಪಶ್ಚಿಮ ಘಟ್ಟದ ಬ್ರಹ್ಮಗಿರಿ ತಪ್ಪಲುಗಳ ಬೆಟ್ಟಗಳಲ್ಲಿ ನಮಗೆ ಕಾಣಸಿಗುತ್ತೆ. ಅಂದಹಾಗೆ ಕೊಡವರ ಕುಲದೇವತೆ ಇದೇ ಕಾವೇರಿ. ತಲಕಾವೇರಿಯಲ್ಲಿ ಪ್ರತಿ ವರ್ಷ ತುಲಾ ಸಂಕ್ರಮಣದ ಅಕ್ಟೋಬರ್ ತಿಂಗಳಲ್ಲಿ ಇಲ್ಲಿನ ಒಂದು ಪುಟ್ಟ ಸ್ಥಳದಲ್ಲಿ ನೀರು ಬುಗ್ಗೆ ಬುಗ್ಗೆಯಾಗಿ ಹೊರಹೊಮ್ಮುವುದು ಕಾಣಿಸಿಕೊಳ್ಳುತ್ತದೆ. ಇದನ್ನು ತೀರ್ಥೋದ್ಭವ ಎನ್ನಲಾಗುತ್ತೆ. ಹೀಗೆ ಉದ್ಭವ ಆದ ನೀರು ಸಣ್ಣ ಕೊಳವನ್ನು ಸೇರಿ ಮತ್ತೆ ಮುಂದುವರೆದು ಇನ್ನೊಂದು ಕೊಳವನ್ನು ತುಂಬುತ್ತದೆ. ಇಲ್ಲಿಂದ ಮತ್ತೆ ಅಂತರ್ಗಾಮಿಯಾಗಿ ಹರಿಯುವ ಈ ಕಾವೇರಿ ನೀರು ತಲಕಾವೇರಿಯಿಂದ 8 ಕಿಲೋಮೀಟರ್ ದೂರದ ಭಾಗಮಂಡಲದಲ್ಲಿ ಕಾಣಿಸಿಕೊಳ್ಳುತ್ತದೆ. ಹೀಗೆ ಕಾಣಿಸಿಕೊಂಡ ಕಾವೇರಿಯು ಇಲ್ಲಿನ ಕನ್ನಿಕೆ ಹಾಗೂ ಗುಪ್ತವಾಗಿ ಹರಿಯುವ ಸುಜೋತಿ ನದಿಗಳೊಂದಿಗೆ ಸಂಗಮವಾಗುತ್ತದೆ. ಕಾವೇರಿ, ಕನ್ನಿಕೆ, ಸುಜೋತಿ ಈ ಮೂರು ನದಿ ಸೇರುವ ಭಾಗಮಂಡಲದಲ್ಲಿನ ಈ ಸ್ಥಳವನ್ನು ತ್ರಿವೇಣಿ ಸಂಗಮ ಎಂದು ಕರೆಯಲಾಗುತ್ತದೆ. ಈ ತ್ರಿವೇಣಿ ಸಂಗಮ ಸ್ಥಳವು ಈ ಭಾಗದಲ್ಲಿ ಪವಿತ್ರ ಸ್ಥಳವೆಂದು ಗುರುತಿಸಿಕೊಂಡಿದೆ. ಇಲ್ಲಿಂದ ಮುಂದೆ ಸಾಗುವ ಕಾವೇರಿ ನದಿ ತನ್ನ ಹರಿವಿನ ಗಾತ್ರದ ಸ್ವರೂಪವನ್ನು ಹೆಚ್ಚು ಮಾಡಿಕೊಳ್ತಾನೆ, ಬೃಹತ್ ನದಿ ಸ್ವರೂಪವನ್ನು ಪಡೆದುಕೊಂಡು ಸಂಚರಿಸುತ್ತದೆ. ಈ ಕಾವೇರಿ ನದಿಗೆ ಹಂತ ಹಂತವಾಗಿ ಅನೇಕ ಉಪನದಿಗಳು ಸೇರಿಕೊಳ್ಳುತ್ತವೆ. ಇವುಗಳಲ್ಲಿ ಪ್ರಮುಖ ನದಿಗಳೆಂದರೆ ಹೇಮಾವತಿ, ಲಕ್ಷ್ಮಣ ತೀರ್ಥ, ಲೋಕಪಾವನಿ, ಹಾರಂಗಿ, ಶಿಂಷಾ, ಕಬಿನಿ, ಅರ್ಕಾವತಿ ನದಿಗಳು ಕರ್ನಾಟಕದಲ್ಲಿ ಕಾವೇರಿಯನ್ನು ಸೇರಿಕೊಂಡರೆ ಅಮರಾವತಿ, ಆಕಾಶಗಂಗಾ, ಭವಾನಿ, ನೋಯಿಲಾ ನದಿಗಳು ಸೇರಿದಂತೆ ಇತರೆ ಚಿಕ್ಕ ಚಿಕ್ಕ ನದಿಗಳು ಕೂಡ ತಮಿಳುನಾಡಿನಲ್ಲಿ ಕಾವೇರಿಯನ್ನು ಸೇರಿಕೊಂಡು ಹರಿಯಲು ಪ್ರಾರಂಭಿಸುತ್ತವೆ. ಕಾವೇರಿ ನದಿಯು ತಾನು ಹರಿಯುವ ಪ್ರದೇಶದಲ್ಲಿ ಮೂರು ದ್ವೀಪ ನಗರಗಳನ್ನು ಸೃಷ್ಟಿ ಮಾಡುತ್ತದೆ. ಕರ್ನಾಟಕದಲ್ಲಿ ಶ್ರೀರಂಗಪಟ್ಟಣ ಮತ್ತು ಶಿವನ ಸಮುದ್ರ ದ್ವೀಪ ನಗರಗಳನ್ನು ಸೃಷ್ಟಿ ಮಾಡಿದ್ದರೆ ತಮಿಳುನಾಡಿನ ತಿರುಚನಾಪಲ್ಲಿ ಜಿಲ್ಲೆಯ ಶ್ರೀರಂಗಂ ನಗರವನ್ನು ಸುತ್ತುವರೆದು ದ್ವೀಪ ನಗರವನ್ನಾಗಿಸಿದೆ. ಇಲ್ಲಿ ಈ ಮೂರು ಪ್ರದೇಶಗಳು ನಮಗೆ ವಿಶೇಷವಾಗಿ ಕಾಣಿಸಿಕೊಳ್ಳುತ್ತವೆ. ಏಕೆಂದರೆ ಶ್ರೀರಂಗಪಟ್ಟಣವನ್ನು ಮೈಸೂರು ಮಹಾರಾಜರುಗಳು ಹಲವು ವರ್ಷಗಳ ಕಾಲ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸಿರ್ತಾರೆ. ಇನ್ನು ಶಿವನ ಸಮುದ್ರಕ್ಕೆ 1902ರಲ್ಲಿ ಏಷ್ಯಾದಲ್ಲಿಯೇ ಪ್ರಥಮ ಬಾರಿಗೆ ಜಲವಿದ್ಯುತ್ ಉತ್ಪಾದನೆ ಮಾಡಿದೆ ಎನ್ನುವ ಹೆಗ್ಗಳಿಕೆ ಇದೆ. ಇದರ ಜೊತೆಗೆ ತಮಿಳುನಾಡಿನ ಶ್ರೀರಂಗಂ ದ್ವೀಪ ನಗರವು ಶೈವ ಮತ್ತು ವೈಷ್ಣವರ ಹಲವು ದೇವಾಲಯಗಳನ್ನು ಹೊಂದಿದ್ದು ಧಾರ್ಮಿಕವಾಗಿ ಭಾರತದೆಲ್ಲೆಡೆ ಪ್ರಸಿದ್ಧಿ ಪಡೆದಿದೆ. ಇದಲ್ಲದೆ ಈ ಮೂರು ದ್ವೀಪ ಪ್ರದೇಶದಲ್ಲಿ ಕ್ರಮವಾಗಿ ಮೂರು ರಂಗನಾಥ ಸ್ವಾಮಿ ದೇವಾಲಯಗಳಿವೆ. ಇವುಗಳನ್ನು ಆದಿರಂಗ, ಮಧ್ಯರಂಗ ಮತ್ತು ಅಂತ್ಯರಂಗ ಎಂದು ಕರೆಯಲಾಗುತ್ತೆ. ಈ ನದಿಯು ತಲಕಾವೇರಿಯಲ್ಲಿ ಹುಟ್ಟುವ ಸ್ಥಳದಿಂದ ಹಿಡಿದು ತಾನು ಹರಿಯುವ ಪ್ರದೇಶದುದ್ದಕ್ಕೂ ರಂಗನಾಥ ಸ್ವಾಮಿಯ ದೇವಾಲಯಗಳು, ಸೋಮೇಶ್ವರ ದೇವಾಲಯ, ಭಾಗಮಂಡಲೇಶ್ವರ, ತಮಿಳುನಾಡಿನಲ್ಲಿ ಬೃಹದೇಶ್ವರ ದೇವಾಲಯ, ಭವಾನಿ ದೇವಾಲಯ, ಹೀಗೆ ಹಲವಾರು ಐತಿಹಾಸಿಕ ದೇವಾಲಯಗಳಿಗೆ ನೆಲೆ ಒದಗಿಸಿಕೊಟ್ಟಿದೆ ಈ ನಮ್ಮ ಕಾವೇರಿ ನದಿ. ಹಾಗೆಯೇ ಕಾವೇರಿ ನದಿ ಅನೇಕ ಜಲಪಾತಗಳನ್ನು ಸೃಷ್ಟಿ ಮಾಡಿದೆ. ಅವುಗಳಲ್ಲಿ ಪ್ರಮುಖ ಆಕರ್ಷಣೀಯ ಪ್ರವಾಸಿ ತಾಣಗಳೆಂದರೆ ಶಿವನ ಸಮುದ್ರದ ಬಳಿ ಇರುವ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತ, ಮೇಕೆದಾಟು ಜಲಪಾತ, ಲಕ್ಷ್ಮಣ ತೀರ್ಥ ನದಿಯಲ್ಲಿ ಕಂಡುಬರುವ ಇರ್ಫು ಜಲಪಾತ ಮತ್ತು ಹೊಗೆನಕಲ್ ಜಲಪಾತ. ಈ ಕಾವೇರಿ ನದಿಯು ಕರ್ನಾಟಕದಲ್ಲಿ 320 ಕಿಲೋಮೀಟರ್ ಹರಿದು ರಾಮನಗರ ಜಿಲ್ಲೆ ಗಡಿಭಾಗದಲ್ಲಿನ ಮೇಕೆದಾಟು ಪ್ರದೇಶದ ಮೂಲಕ ತಮಿಳುನಾಡನ್ನು ಪ್ರವೇಶ ಮಾಡುತ್ತದೆ. ನಂತರ ಗಡಿಭಾಗದಲ್ಲಿಯೂ 64 ಕಿಲೋಮೀಟರ್ ಸಂಚರಿಸಿ ನಂತರ ತಮಿಳುನಾಡಿನಲ್ಲಿ 416 ಕಿಲೋಮೀಟರ್ ಹರಿದು ಪೊಂಪಹಾರ್ ನಗರದ ಮೂಲಕ ಬಂಗಾಳಕೊಲ್ಲಿ ಸಮುದ್ರವನ್ನು ಸೇರುತ್ತದೆ. ಈ ಪೊಂಪಹಾರ್ ಪ್ರದೇಶವನ್ನು ಪ್ರಾಚೀನವಾಗಿ ಕಾವೇರಿ ಪಟ್ಟಣಂ ಎಂದು ಕರೆಯಲಾಗಿತ್ತು.
ಚೋಳ ಸಾಮ್ರಾಜ್ಯದ ರಾಜರು ಈ ಕಾವೇರಿ ಪಟ್ಟಣಂ ಮತ್ತು ತಾಂಜಾವೂರು ಪ್ರದೇಶಗಳನ್ನು ತಮ್ಮ ರಾಜಧಾನಿಯಾಗಿ ಇಟ್ಟುಕೊಂಡು ಆಳ್ವಿಕೆ ನಡೆಸಿದರು. ಇವು ಕೂಡ ಕಾವೇರಿ ನದಿ ತಟದಲ್ಲಿಯೇ ಇವೆ ಎನ್ನುವುದು ವಿಶೇಷ. ಇನ್ನು ಈ ಕಾವೇರಿ ನದಿಗೆ ಹಾಗೂ ಇದರ ಉಪನದಿಗಳಿಗೆ ಕರ್ನಾಟಕದಲ್ಲಿ ಅನೇಕ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದ್ದು, ಇವುಗಳಲ್ಲಿ ಪ್ರಮುಖವಾದ ಅಣೆಕಟ್ಟು ಎಂದರೆ ಕೆಆರ್ಎಸ್ ಜಲಾಶಯ. ಇದು 49 TMCಯಷ್ಟು ನೀರನ್ನು ಸಂಗ್ರಹಿಸುತ್ತದೆ. ಇನ್ನುಳಿದಂತೆ ಇದರ ಉಪನದಿಗಳಾದ ಹೇಮಾವತಿ ನದಿಗೆ ಗೋರೂರು ಜಲಾಶಯ 37 TMCಯಷ್ಟು ನೀರನ್ನು ಸಂಗ್ರಹಿಸುತ್ತಿದ್ದರೆ, ಕಬಿನಿ ಜಲಾಶಯ 28 TMC, ಹಾರಂಗಿ ಜಲಾಶಯದಲ್ಲಿ 8.5 TMCಯಷ್ಟು ನೀರನ್ನು ಸಂಗ್ರಹಿಸಬಹುದಾಗಿದೆ. ಇನ್ನು ತಮಿಳುನಾಡಿನಲ್ಲಿ ಮೆಟ್ಟೂರು ಜಲಾಶಯ 93 TMCಯಷ್ಟು, ಭವಾನಿ ಜಲಾಶಯದಲ್ಲಿ 32 TMCಯಷ್ಟು ನೀರನ್ನು ಸಂಗ್ರಹಿಸಬಹುದಾಗಿದೆ. ವೀಕ್ಷಕರೇ, ಈ ಕಾವೇರಿ ನದಿಗೆ ಕ್ರಿಸ್ತಶಕ 100ನೇ ಶತಮಾನದಲ್ಲಿಯೇ ತಮಿಳುನಾಡಿನ ಶ್ರೀರಂಗಂ ಬಳಿ ಅಣೆಕಟ್ಟನ್ನೊಂದು ನಿರ್ಮಿಸಲಾಗಿದೆ. ಇದನ್ನು ಇಂಗ್ಲಿಷರು ದಿ ಗ್ರ್ಯಾಂಡ್ ಅಣೆಕಟ್ಟು ಅಂತ ಗುರುತಿಸಿದರು. ಇದನ್ನು ತಮಿಳುನಾಡಿನ ಜನ ಕನ್ನೈನ್ ಅಣೆಕಟ್ಟು ಅಂತ ಗುರುತಿಸುತ್ತಾರೆ. ಪ್ರಾಚೀನ ಕಾಲದ ಭಾರತೀಯ ರಾಜರುಗಳು ಆಗಿನ ಕಾಲದಲ್ಲೇ ಡ್ಯಾಮ್ ನಿರ್ಮಾಣದ ಕುರಿತಾದ ತಂತ್ರಜ್ಞಾನದ ಮಾಹಿತಿ ಹೊಂದಿದ್ದಾರೆ ಎನ್ನುವುದು ನಮಗೆಲ್ಲ ಹೆಮ್ಮೆಯ ವಿಚಾರವೇ ಆಗಿದೆ. ಹೀಗೆ ಹರಿಯುವ ಕಾವೇರಿ ನದಿಯು ಹುಟ್ಟಿದ ಸ್ಥಳ ತಲಕಾವೇರಿಯಿಂದ ಹಿಡಿದು ಕೊಡಗು, ಮೈಸೂರು, ಮಂಡ್ಯ, ರಾಮನಗರ ಮೂಲಕ ಹರಿದು ಇಲ್ಲಿಂದ ತಮಿಳುನಾಡಿನ ಮೂಲಕ ಬಂಗಾಳ ಕೊಲ್ಲಿ ಸಮುದ್ರವನ್ನು ಸೇರುತ್ತದೆ. ಕಾವೇರಿ ನದಿಯು ಒಟ್ಟು 81,150 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದ್ದು, ಕರ್ನಾಟಕಕ್ಕೆ 42.5% ಅಂದರೆ ಇದರ ಪಾಲು 36,130 ಚದರ ಕಿಲೋಮೀಟರ್ನಂತೆ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಇದರಿಂದ ಬೆಂಗಳೂರು, ಕೊಡಗು, ಮೈಸೂರು, ಮಂಡ್ಯ, ಹಾಸನ, ರಾಮನಗರ ಈ ಎಲ್ಲ ಪ್ರದೇಶಗಳಿಗೂ ಕಾವೇರಿ ನೀರು ಅತ್ಯವಶ್ಯಕವಾಗಿ ಬೇಕಾಗಿರುತ್ತದೆ. ಉಳಿದಂತೆ 54.2%ನಷ್ಟು ತಮಿಳುನಾಡು ಅತಿ ಹೆಚ್ಚು ನೀರನ್ನು ಪಡೆಯುತ್ತಿದೆ. ಇನ್ನುಳಿದಂತೆ ಕೇರಳ 3.6%ನಷ್ಟು ಜಲಾನಯನ ಪ್ರದೇಶವನ್ನು ಹೊಂದಿದ್ದರೆ, ಇನ್ನುಳಿದಂತೆ ಅತಿ ಕಡಿಮೆ ಅಂದರೆ 1%ನಷ್ಟು ಮಾತ್ರ ಪಾಂಡಿಚೇರಿಯು ಕಾವೇರಿ ನದಿ ಜಲಾನಯನ ಪ್ರದೇಶವನ್ನು ಹೊಂದಿದೆ. ತಮಿಳುನಾಡು ಮತ್ತು ಕರ್ನಾಟಕ ಈ ಕಾವೇರಿ ನದಿ ಜಲಾನಯನ ಪ್ರದೇಶದಲ್ಲಿ ಅತಿ ಹೆಚ್ಚು ಲಾಭ ಪಡೆಯುತ್ತಿವೆ. ಇದೇ ಕಾರಣಕ್ಕೆ ನೋಡಿ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ಆಗಾಗ ಗದ್ದಲ, ಗಲಾಟೆ, ಕೋಲಾಹಲಗಳು ಈ ನೀರಿನ ವಿಚಾರವಾಗಿ ಸೃಷ್ಟಿಯಾಗುತ್ತಲೇ ಇರುತ್ತವೆ. ಮೊದಲು ಕಾಲ ಹೀಗಿರಲಿಲ್ಲ. ಹಾಗಾದರೆ ಪ್ರಾಬ್ಲಮ್ ಎಲ್ಲಿಂದ ಆರಂಭವಾಯಿತು? ಈ ಕಾವೇರಿ ಕರ್ನಾಟಕಕ್ಕೆ ಎಷ್ಟು ಪವಿತ್ರ ಮತ್ತು ಪ್ರಮುಖವೋ ತಮಿಳುನಾಡಿಗೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಅದು ಹೇಗೆ ಎನ್ನುವ ಎಲ್ಲ ವಿಚಾರಗಳನ್ನು ಮತ್ತೊಂದು ಎಪಿಸೋಡಿನಲ್ಲಿ ತಿಳಿಸುತ್ತೇನೆ. ಅಂದಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಈ ಕೂಡಲೇ ಕೆಳಗೆ ಕಾಣಿಸುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕುವ ವಿಶೇಷ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ತಮಗೆ ದೊರಕುತ್ತವೆ. ಅಂದಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಲು ಕಾಮೆಂಟ್ ಬಾಕ್ಸನ್ನು ಯೂಸ್ ಮಾಡಿಕೊಳ್ಳಿ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.